ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. ವೆಲ್ಕಮ್ ಟು ಕರ್ನಾಟಕ ಮಾಧ್ಯಮ. ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಎತ್ತುಗಳಿಗೆ ಲಾಳ ಮಾಡ್ತಾ ಇದ್ದಾರೆ. ತುಂಬಾ ದಿನದಿಂದ ನಿಮ್ಗೆ ಈ ಎತ್ತುಗಳಿಗೆ ಯಾವ ರೀತಿ ಲಾಳ ಮಾಡ್ತಾರೆ ತೋರಿಸ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೆ. ಬಟ್ ಇಲ್ಲಿ ಜಾತ್ರೆನಲ್ಲಿ ಬಂದಾಗ ಲಾಳ ಮಾಡ್ತಾ ಇದ್ರು. ಸೊ ಹಾಗಾಗಿ ವಿಡಿಯೋನು ಕೂಡ ಮಾಡಿದೀವಿ ನಿಮ್ಗೆ ತೋರಿಸ್ಬೇಕು ಅಂತ. ಎತ್ತುಗಳಿಗೆ ಲಾಳ ಮಾಡುವಂತಹ ಉದ್ದೇಶ ಏನು ಅಂತಂದ್ರೆ, ನಾವು ಯಾವ ರೀತಿ ಸ್ಲಿಪ್ಪರ್ ಹಾಕೊಳ್ತೀವೋ ನಮ್ಮ ಕಾಲಿನ ಒಂದು ಸೇಫ್ಟಿಗೆ, ಪಾದಗಳ ಒಂದು ಸೇಫ್ಟಿಗೆ, ಅದೇ ರೀತಿಯಾಗಿ ಎತ್ತುಗಳಿಗೂ ಕೂಡ ಪಾದಗಳ ಒಂದು ಸೇಫ್ಟಿಗಾಗಿ ಲಾಳವನ್ನ ಮಾಡ್ತಾರೆ. ತಿಂಗಳಿಗೊಂದ್ಸಲಿ ಚೇಂಜ್ ಮಾಡ್ತಿರಲ್ವಾ? ತಿಂಗಳಿಗೊಮ್ಮೆ ಈ ಲಾಳನ ಚೇಂಜ್ ಮಾಡ್ತಾರೆ. ಏನಂತಂದ್ರೆ, ಎತ್ತುಗಳು ಓಡಾಡಬೇಕಾದ್ರೆ ಯಾವುದೇ ರೀತಿಯಾದಂತಹ ಪಾದಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂತಹ ಒಂದು ಉದ್ದೇಶದಿಂದ ಲಾಳವನ್ನ ಮಾಡುವಂಥದ್ದು. ಸೊ ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಲಾಳ ಮಾಡ್ತಾ ಇದ್ದಾರೆ ಅಂತ. ನಮಸ್ತೆ. ಎಷ್ಟು ವರ್ಷದಿಂದ ನೀವು ಲಾಳ ಮಾಡ್ತಿದ್ದೀರಾ ಎತ್ತುಗಳಿಗೆ? 25 ವರ್ಷದಿಂದ. ನಿಮ್ಮ ಹೆಸರು? ಎಲ್ಲಿನವ್ರು ನೀವು? ಹೌದಾ. ಸೊ ಈಗ ಈ ಎತ್ತಿಗೆ ಲಾಳ ಮಾಡ್ತಾ ಇದ್ದೀರಾ? ಓಕೆ. ಎಷ್ಟು ದಿನ ಬೇಕಾಗುತ್ತೆ ಸರ್ ಈಗ ಲಾಳ ಮಾಡಿದ್ದಾದ್ಮೇಲೆ ಸುಧಾರಿಸ್ಕೊಳ್ಳಕ್ಕೆ? ಏನಿಲ್ಲ, ಒಂದಿನ ಸಾಕಾಗತ್ತಾ? ಓಕೆ. ಸೊ ಈಗ ಲಾಳ ಮಾಡ್ತಾರೆ, ಬನ್ನಿ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ. ಮಾಡಬಹುದಾ? ಹಾ ಮಾಡಿ. ಹಳೆ ಆಗ್ಬಿಟ್ಟೇನು ಈ ಕೆಲ್ಸಕ್ಕೆ ಹೋಗಿಲ್ವಾ? ಮರ ಪರವಾಗಿಲ್ಲ. ಹ್ಮ್ ಕಡಿಸಿ ಬಳಸ ಎಲ್ಲ ಹೋಯ್ತಾರ ಬಿಡಬ್ರೆ.
ನೋಕಡೆ ಅಲ್ಲಿ ಹೋದ್ರೆ ಒಂದು ದೇವಸ್ಥಾನಗಳಿಗೆ ಕಾಡು ಸ್ವಲ್ಪ ವಾ ಕುಂತು ಕಳಪ ಇದಕ್ಕೆ ನಾನು ಹೇಳದ್ನ ಕತ್ತಿಡ್ಕೊಣ ಮೂದ ದುಡ್ಡಿಲ್ಲ ಜಾತ್ರೆಗೆ ಜಾತ್ರೆ ನೋಡ್ತಾ ಜಾತ್ರೆ ನಾವು ಕರೆಸ್ತೇವ್ರಿ ಜಾತ್ರೆ ನೋಡಕೈತಿ ಇಲ್ಲ ನೀವೇ ಕುರಿ ಕರ್ಗ ದುಡ್ಡು ಕೊಡ್ಬೇಕು ನಮ್ಗೆ ನಾರ್ಮಲ್ ಆಗಿರ್ತ ಬಿಡು ನೀನು ಟೆನ್ಷನ್ ಮಾಡ್ಕೋಟಿ ಅಂತ ಖರ್ಚು ಮಾಡಿ ಡಾಕ್ಟರ್ ಓದ್ಬೇಕಾಯ್ತು ನಾಳೆ 20 ವರ್ಷ ಆಯ್ತು ನಮ್ಮ ಊರಿಗೆ ಬಂದಿಯವರು ಪಾಪ ನಮ್ಮ ಊರಿಗೆ ಬಂದು ಸಾಹೇಬ್ರು ಹೆಚ್ಚು ಕಮ್ಮಿ 20 ವರ್ಷದಿಂದ ನಿಮ್ಮೂರ್ಗೆ ಬಂದು 12 ವರ್ಷ ಆಯ್ತು ಅವ್ರು 25 ವರ್ಷ ಅಂತ ಕೆಲಸ ಕಲ್ತೆ 12 ವರ್ಷ ಕರ್ಕೋಗಿ ಅಂತಂದೆ ಈಗ ಬಂದ್ ನಮ್ಮ ಮಾತು ಕಲಿತಾನೆ ಅಷ್ಟೇ ಹೊರತು ಇದೇ ಕೆಲಸ ಸರಿ ಕಾಣ ಈಗ ಎಲ್ ಕೆ ಜಿ ಯು ಕೆ ಜಿಗೆ 4 ಸ್ಕೂಲ್ ಚೇಂಜ್ ಮಾಡೋಣ ಬೇಡ ಬೇಡ ಓದಿಸಿ ಕಾಣಿಸ್ತು ಮಾಸ್ಟ್ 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 ಸರಿ ನಾನು
ಮಾಸ್ಟರ್ ಸರಿ ಇಲ್ಲ ಅಂತ ಸೊ ನೋಡ್ತಾ ಇದ್ದೀರಲ್ಲ ಲಾಳ ಯಾವ ತರ ಮಾಡ್ತಾರೆ ಅಂತನ್ಬಿಟ್ಟು. ಸೊ ಇದು ಒಂದು ಕಲೆ ಏನಂತಂದ್ರೆ ಚೆನ್ನಾಗಿ ಅಂದ್ರೆ ಪಾರಂಪರಿಕವಾಗಿ ಅವ್ರ ಫ್ಯಾಮಿಲಿಯಿಂದ ಮಾಡ್ಕೊಂಡು ಬಂದಿರ್ತಾರೆ, ಲಾಳ ಮಾಡೋದಾಗಿರ್ಬೋದು, ಕೊಂಬ್ ಮಾಡೋದಾಗಿರ್ಬೋದು. ಸೊ ಅದನ್ನ ಮುಂದುವರ್ಸ್ಕೊಂಡು ಹೋಗಿರ್ತಾರೆ ಈ ಒಂದು ಕಲೆನ. ಸೊ ತುಂಬಾ ಪ್ರಾಕ್ಟೀಸ್ ಬೇಕು ಆಕ್ಚುಲಿ ಇದನ್ನ ಮಾಡೋದಕ್ಕೆ ಅಂತಾನೆ ಹೇಳ್ಬೋದು, ಯಾಕಂತಂದ್ರೆ ಅದಕ್ಕೆ ಸ್ವಲ್ಪ ಕೂಡ ಏಟ್ ಆಗದಿರೋ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಸೊ ತುಂಬಾ ಒಂದು ಪೇಷನ್ಸ್ ಇಂದ ಮಾಡಬೇಕು. ಈಗ ಕಂಪ್ಲೀಟ್ ಆಯ್ತಾ? ಇನ್ನೊಂದು ಕಾಲಿದೆ, ಮೂರು ಕಾಲ್ ಆಗಿದೆ, ಈಗ ಇನ್ನೊಂದು ಕಾಲ್ ಮಾಡೋದು ಬಾಕಿ ಇದೆ. ಈಗ ನಾವು ಸ್ಲಿಪ್ಪರ್ಸ್ ಎಲ್ಲ ಯಾವ ರೀತಿ ಹಾಕೊಳ್ತೀವೋ ಅದೇ ರೀತಿಯಾಗಿ ಈಗ ಎತ್ತುಗಳಿಗೆ ಲಾಳ ಮಾಡ್ತಾರೆ. ಅಂದ್ರೆ ಅದು ಓಡಾಡಬೇಕಾದ್ರೆ ಕಾಲ್ಗೆ ಯಾವುದೇ ರೀತಿಯಾದಂತಹ ಪೆಟ್ಟ ಆಗಬಾರ್ದು ಅನ್ನುವಂತಹ ಒಂದು ರೀಸನ್ ಇಂದ ಮಾಡುವಂಥದ್ದು ಇದು ಲಾಳ. ಸರ್, ಜಾತ್ರೆಗಳಿಗೆ ಬಂದ್ರೆ ಎಷ್ಟು ಎತ್ತುಗಳಿಗೆ ಮಾಡ್ತೀರಾ ಲಾಳ? ಅಲ್ಲೋಗಿ ಮಾಡ್ತೀರಾ? ಬಾಕಿ ಟೈಮ್ನಲ್ಲಿ ಹಳ್ಳಿಗಳಿಗೆ ಹೋಗ್ತೀರಾ? ಓಕೆ. ಒಂದ್ ಎತ್ತಿಗೆ ಲಾಳ ಮಾಡೋದಕ್ಕೆ ಎಷ್ಟು ತಗೊಳ್ತೀರಾ ಸರ್? ಜೊತೆಗೆ 800. ಓಕೆ. ಎಲ್ಲಾ ಎತ್ತುಗಳು ಇದೇ ರೀತಿ ಕೋಪರೇಟ್ ಮಾಡುತ್ತಾ ಇಲ್ಲ ಅಂತಂದ್ರೆ ಕೆಲವೊಂದು ಗಲಾಟೆ ಮಾಡೋದು ಇರುತ್ತೆ, ಹಾಗೆ ಹೆಂಗ್ ಮಾಡ್ತೀರಾ? ಹೆಂಗ್ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ? ಜನ ಬೇಕಾಗುತ್ತೆ, ಜನ ಬೇಕಾಗುತ್ತೆ. ನಿಂತ್ಕೊಂಡ್ ಮಾಡಿದ್ರೆ ಬೆಟರಾ ಇಲ್ಲಾಂದ್ರೆ ಮಲಗಿಸ್ಕೊಂಡ್ ಮಾಡ್ಕೊಂಡ್ರೆ ಈ ತರ ಬೆಟರ್? ಬೆಟರ್ ಮೇಡಮ್. ನಿಂತ್ಕೊಂಡ್ರೇನ? ಕುದುರೆ ಮಾತ್ರ ನಿಂತ್ಕೊಂಡ್ ಮಾಡ್ಬೇಕು. ಇದು ಮಾತ್ರ ದನ ಕೆಡ್ಕೊಂಡೆ ಮಾಡ್ಬೇಕಾಗುತ್ತೆ ದನಗಳಿಗೆ, ಆಗ ನಿಮ್ಗೆ ಸಪೋರ್ಟ್ ಸಿಗುತ್ತೆ ಮಾಡೋದಕ್ಕೆ. ಕಂಪ್ಲೀಟ್ ಆಯ್ತಾ ಈಗ? ಈಗ ನೋಡ್ತಾ ಇರ್ಬೋದು ನಾಲ್ಕು ಕಾಲುಗಳಿಗೂ ಕೂಡ ಲಾಳ ಮಾಡಿದ್ದಾಗಿದೆ. ಈಗ ಮಾಡಾದ್ಮೇಲೆ ಇಮಿಡಿಯೇಟ್ ಓಡಾಡಿಸ್ತೀರಾ? ಹೌದಾ? ಓಕೆ, ಕಂಫರ್ಟಬಲ್ ಇರುತ್ತೆ ಈಗ ಅದಕ್ಕೆ. ಈಗ ನೋಡಿ, ಈಗ ಆಗಿದೆ, ಈಗ ಬಿಚ್ಚಿದಾರಂತೆ ದಾರ ಬಿಚ್ಚಿ ಈಗ ಓಡಾಡಿಸ್ತೀವಿ ಅಂತ ಹೇಳ್ತಾ ಇದಾರೆ. ತಾತ ಈ ಕಡೆ ಬನ್ನಿ. ಸರಿಗ ಲಾಳ ಮಾಡಿದ್ದಾಗಿದೆ ಎತ್ತಿಗೆ, ಏನ್ ಹೇಳದ್ ಏನ್ ಹೇಳ್ತೀರಾ? ಈಗ ನಿಮ್ಮ ವಂಶ ಪಾರಂಪರಿಯಾಗಿ ಮಾಡ್ಕೊಂಬಂದಿರಂತದ್ದ ಇದು ಲಾಳ ಮಾಡೋದು? ನಮ್ಮ ತಂದೆ ಟೈಲರ್, ಮಂಡಿಯರೆಲ್ಲ ಮಾಡ್ತಾರೆ, ದೊಡ್ಡಪ್ಪನ ಮಕ್ಕಳೆಲ್ಲ ಕೆಲಸ ಮಾಡ್ತಾರೆ. ಓಕೆ, ನೀವು ಕೆಲಸ ಕಲ್ತ ಎಷ್ಟು ವರ್ಷ ಆಯ್ತು? 25 ವರ್ಷದಿಂದ ಈ ಭಾಗದಲ್ಲಿ ಲಾಳ ಮಾಡ್ತೀರಾ? ಈ ಮಂಡ್ಯ ಸುತ್ತಮುತ್ತ ಎಲ್ಲ ಮಾಡ್ತೀರಾ? ಈ ಕಡೆ ಸುತ್ತಮುತ್ತ ಎಲ್ಲ ಎತ್ತುಗಳಿಗೂ ಕೂಡ ನೀವೇ ಲಾಳ ಮಾಡುವಂತದ್ದು? ಹೌದು, ಹಳ್ಳಿ ಹಳ್ಳಿ ಮೇಲೆ ಹೋಗ್ತೀರಾ? ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಹೌದಾ, ಸೊ ಖುಷಿ ಇದೆ. ಥ್ಯಾಂಕ್ ಯು ಸೋ ಮಚ್ ಸರ್, ಒಂದು ನಿಮಿಷ ಇರಿ. ಸೊ ಥ್ಯಾಂಕ್ ಯು ಸೋ ಮಚ್ ಸರ್, ಲಾಳ ಮಾಡೋದನ್ನ ತುಂಬಾ ಚೆನ್ನಾಗಿ ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಆಕ್ಚುಲಿ ನಾನು ಇದು ಎತ್ತುಗಳಿಗೆ ಲಾಳ ಮಾಡೋದು ವೀಕ್ಷಕರಿಗೆ ತೋರಿಸ್ಬೇಕು ಅಂತ ತುಂಬಾ ದಿನಗಳಿಂದ ಅನ್ಕೊಳ್ತಾ ಇದೆ, ಈ ವಿಡಿಯೋ ಮಾಡಬೇಕು ಅಂತ. ಸೊ ಜಾತ್ರೆಗೆ ಬಂದಾಗ ಏನಂತಂದ್ರೆ ಇವರು ಕೂಡ ಅದೇ ಆ ಟೈಮ್ನಲ್ಲಿ ಮಾಡ್ತಾ ಇದ್ರು. ಸೊ ವಿಡಿಯೋ ಕೂಡ ಮಾಡ್ಕೊಳ್ಳೋಂಗ ಆಯ್ತು. ಥ್ಯಾಂಕ್ ಯು ಸೋ ಮಚ್ ಸರ್, ನಮ್ಮ ವೀಕ್ಷಕರು ಕೂಡ ನೋಡಿರ್ತಾರೆ, ಸೊ ಮಾಹಿತಿ ಕೂಡ ತಿಳ್ಕೊಂಡಿರ್ತಾರೆ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್.